ಸರ್ ನಮ್ಮ ಹೆಸರು ನಾಗರಾಜು ಅಂತ, ಕೋವೆ ನಾಗರಾಜು ಅಂತ ನಮ್ಮ ತಲೆಮಾರಿನ ಒಂದು ಅಡ್ಡ ಹೆಸರು. ನಾವು 4 ವರ್ಷ ಆಯಿತು ಮೇಕೆ ಫಾರ್ಮ್ ಮಾಡಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಏಳು ಬೀಳು ಆಯಿತು, ಆದರೂ ನಾವು ಏನು ಭಯ ಪಡಲಿಲ್ಲ. ಇದು ಮಾಡಿದ್ದೀವಿ, ಇದರಲ್ಲೇ ಒಂದು ಗುರಿ ಮುಟ್ಟಬೇಕು ಅಂದ್ಬಿಟ್ಟು ಅವಾಗಿನಿಂದ ಮಾಡ್ಕೊಂಡು ಬಂದು ನಮಗೇನು ತೊಂದರೆ ಅಂತೂ ಕಾಣಿಸ್ಲಿಲ್ಲ. ಮಧ್ಯೆ ಏನೋ ಸಣ್ಣ ಪುಟ್ಟ ಹೋಯ್ತವೆ, ಅವೆಲ್ಲ ನಿಭಾಯಿಸ್ಕೊಂಡು ಇವಾಗ ಏನೋ ಒಂದು ಸ್ವಲ್ಪ ಒಂದು ಹಂತಕ್ಕೆ ಬಂದಿದ್ದೀವಿ ಸರ್. ಸರ್ ನೀವು ಮೇಕೆ ಫಾರ್ಮ್ ಮಾಡೋಕ್ಕೆ ಉದ್ದೇಶ ಏನು ಸರ್? ನಾವು ಬೇರೆದೆಲ್ಲ ಮಾಡೋದು, ವ್ಯವಸಾಯ ಎಲ್ಲ ಮಾಡೋದು ಏನು ಇದಾಗಲಿಲ್ಲ. ಏನೋ ಮೇಕೆ ಫಾರಮ್ ಮಾಡಬೇಕು ಅಂತ ತುಂಬ ಆಸಕ್ತಿ ಇದಾಯಿತು. ನಾವು ಹೊರಗಡೆ ಎಲ್ಲ ಮಾಡಿರೋ ಕೆಲವು ಕಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದು ನಾವು ಯಾಕೆ ಮಾಡ್ಬೋದಲ್ಲ ನಾವು ಅಂದ್ಬಿಟ್ಟು ಮಾಡಿದ್ವಿ ಸರ್. ಸರ್ ನೀವು ನಾಟಿ ಮೇಕೆ ಮಾಡದೆ ಸಿರೋಹಿ ಮತ್ತೆ ಬೀಟೆಲ್ ಮಾಡಕ್ಕೆ ಉದ್ದೇಶ ಏನು ಸರ್? ನಾಟಿ ಅದು ಬೆಳವಣಿಗೆ ಕಮ್ಮಿ, ಮತ್ತು ಅದು ಈಚೆ ಬುಟ್ಟೆ ಮೇಯಿಸ್ಬೇಕು ಸರ್. ನಾವು ನೋಡೋದ್ ಮಟ್ಟಿಗೆ ಯಾವುದು ಸಕ್ಸಸ್ ಆಗಿಲ್ಲ ಅದು ನಾಟಿ. ಇದು ಸ್ವಲ್ಪ ಒಂದು 2 ಅವರ್ 3 ಅವರು ಬಿಸಿಲಿಗೆ ಬುಟ್ಟಿ ಮತ್ತು ಸ್ಟಾಲ್ ಫೀಡಿಂಗಲ್ಲೇ ಸಾಕಿದ್ರೂ ಪರವಾಗಿಲ್ಲ ಇದು. ಹಂಗಾಗಿ ನಾವು ಈ ತಳಿನೇ ಮಾಡ್ದೆ ಸರ್. ಸರ್ ನೀವು ಶೆಡ್ಡನ್ನು ಯಾವ ಥರ ಕಟ್ಕೊಂಡ್ರಿ ಸರ್? ಶೆಡ್ಡು ಸ್ವಲ್ಪ ಚೆನ್ನಾಗೇ ಇರಲಿ ಅಂದ್ಬಿಟ್ಟು ಹೈಟಾಗೇ ಮಾಡಿಸ್ತಾ ಸರ್. ಹೈಟೆಕ್ ಆಗಿರಲಿ, ಮೇಕೆಗಳಿಗೆಲ್ಲ ನೀಟಾಗಿ ಚೆನ್ನಾಗಿರಲಿ ಅಂದ್ಬಿಟ್ಟು ಇರಿಸಸ್ಸು ಮತ್ತು ಪಿಕ್ಕೆ ಇಕ್ಕೋದೆಲ್ಲ ಕೆಳಗೆ ಬಿದ್ದೋಗುತ್ತೆ, ಮೇಲೆ ಏನು ಉಳ್ಕೊಳ್ಳಲ್ಲ. ಹಂಗಾಗಿ ಕೊಯಮತ್ತೂರಿಂದ ತರಿಸಿ ಸ್ಲ್ಯಾಟು ಎಲ್ಲ ಹೈಟೆಕ್ ಆಗಿ ಮಾಡಿಸ್ತಾ ಸರ್. ಸರ್ ಇದು ಫೈಬರ್ ಇಂದ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್? ಇದು 20 ವರ್ಷ ಅವರೇ ಗ್ಯಾರಂಟಿ ಕೊಟ್ಟವ್ರೆ. ಬಿಸಿಲೇನು ಬೀಳದೇನೆ ಇದಾಗದೆ ಹೋದ್ರೆ ಒಂದು 20 ವರ್ಷ ಗ್ಯಾರಂಟಿ ಕೊಟ್ಟವ್ರೆ. ಇನ್ನೂ ಜಾಸ್ತಿ ಬರ್ತದೆ ಅಂತ ಅನಿಸ್ತದೆ ಸರ್, ಏನು ತೊಂದರೆ ಇಲ್ಲ. ಸರ್ ಮಾಮೂಲಿ ರೀಪೀಸು ಮತ್ತು ಅಡಿಕೆ ದಬ್ಬೆಗಿಂತ ಇದು ಯಾವ ಥರ ಬೆನಿಫಿಟ್ ಇದೆ ಸರ್? ಅದು ನಾವು ತುಂಬ ಕಡೆ ನೋಡಿದಾಗ ರೀಪರು ಮತ್ತು ಅಡಿಕೆ ಪಟ್ಟಿ ಹೊಡೆದಿರುತ್ತವು, ಸ್ವಲ್ಪ ದಿನ ಆಯ್ತಲೇ ಸ್ವಲ್ಪ ಅದು ಜಾಗ ಹೊಡೆದಿರುವಂಥದ್ದು ಅಗಲ ಆಗಿ ಕಾಲೆಲ್ಲ ಸಿಗಾಕೊಂಡು ಸ್ವಲ್ಪ ಏಟಾಗಿತ್ತು. ಹಂಗಾಗಿ ನಾವು ಅದೆಲ್ಲ ತೊಂದರೆ ಆಯ್ತದೆ ಅಂದ್ಬಿಟ್ಟು ಇದು ಬೆಟ್ರು ಸರ್. ಇದು ಫೈಬರೇ ತುಂಬ ಬೆಟ್ರು ಅಂತ ಅನಿಸ್ತದೆ ನಮಗೆ. ಸರ್ ಈಗ ಟೋಟಲ್ ನಿಮ್ಮ ಶೆಡ್ಡಿಗೆ ಏನು ಕಾಸ್ಟ್ ಆಗಿದೆ ಸರ್? ನಾವು ಮಾಡೋದು 4 ವರ್ಷದಿಂದನೇ ಎಲ್ಲ ಸ್ವಲ್ಪ ನೀಟಾಗಿ, ನಾವೇನು ಬೇರೆ ಥರ ಕಾಂಟ್ಯಾಕ್ಟ್ ಏನು ಕೊಟ್ಟಿರಲಿಲ್ಲ, ನಾವೇ ಸ್ವಂತ ಮಾಡಿಸೋದ್ರಿಂದ ಒಂದು 18 ಲಕ್ಷ ಆಯ್ತು ಸರ್. ಸರ್ ನಿಮ್ಮ ಹತ್ರ ಈಗ ಯಾವ ತಳಿಗಳಿದಾವೆ ಸರ್? ನಮ್ಮ ಹತ್ರ ಇವಾಗ ಬೋಯರ್ ತಳಿ ಇದೆ, ಕಾಶ್ಮೀರಿ ತಳಿ, ವಿಲೈತಿ, ಮೆಡ್ಡ ಅಂದ್ಬಿಟ್ಟು ಟಗರುಗಳೈತೆ. ಅದು ಬಿಟ್ಕಂದ್ರೆ ಜಮನಾಪರಿ ಐತೆ, ಅನ್ಸ ಜಮನಾಪರಿ ಐತೆ, ಸಿರೋಹಿ ಐತೆ, ಮತ್ತೆ ಬೀಟಲ್ ಐತೆ. ನಾವು ಬೀಟಲ್ಲೇ ಜಾಸ್ತಿ ಇದು ಮಾಡೋದು. ನಾವು ನಮ್ಮ ಫಾರ್ಮ್ ಅಲ್ಲಿ ಉಳ್ಕಂದ್ರು ನಾವು ಸಾಕುವಂತದ್ದು ಬೀಟಲ್ಲಿ. ಸರ್ ಈ ಜಮನಾಪರಿದ ವಿಶೇಷತೆ ಏನು ಸರ್? ಜಮನಾಪರಿಲಿ 2 ಜಮನಾಪರಿ ಐತೆ. ಹೈದರಾಬಾದಿ ಸ್ವಲ್ಪ ಕಾಸ್ಟ್ಲಿ, ಅದಕ್ಕೆ ಸ್ವಲ್ಪ ದುಡ್ಡೆಲ್ಲ ಕಾಸ್ಟ್ಲಿ. ವಿಪಿ ಜಮನಾಪರಿ ಮಾಮೂಲಿ ಮೀಡಿಯಂ, ಅಂದ್ರೆ ಇದು ತುಂಬಾ ಕಿವಿ ಉದ್ದ ಇರ್ತದೆ, ಬೆಳವಣಿಗೆ ಮತ್ತೆ ಒಂದ್ ಸ್ವಲ್ಪ ರೋಗ ಏನು ಜಾಸ್ತಿ ಬರಲ್ಲ. ಅದಕ್ಕೆ ತುಂಬಾ ಚೆನ್ನಾಗಿ ಜನ ಇಷ್ಟಪಡ್ತಾರೆ, ತಗೊಂಡೋಗ್ತಾರೆ ಸರ್. ಇವುಗಳ ಮೇಂಟೆನೆನ್ಸ್ ಎಲ್ಲ ಯಾವ ತರ ಸರ್? ಮೇಂಟೆನೆನ್ಸ್ ಅಂದ್ರೆ ತುಂಬಾ ಲಿಗವಾಗಿ ನೋಡ್ಕೋಬೇಕು ಸರ್. ಸ್ವಲ್ಪ ಯಾಮಾರ್ತು ಅಂದ್ರೆ ತುಂಬಾ ಕಷ್ಟ ಅದು. ಇದು ಮೇಕೆ ಅಂದ್ರೆ 106 ತರ ಸೊಪ್ಪು ಮೇಯುವಂತ ಮೇಕೆ, ಹಂಗಾಗಿ ಎಲ್ಲಾ ಪ್ರೋಟೀನ್ ಸಿಗುವಂತ ಮೇವು ಕೊಡಬೇಕು. ಒಂದ್ ಸ್ವಲ್ಪ ಯಾವುದೋ ಒಂದು ಟೈಮಲ್ಲಿ ಅದು ಸಾಕಾಗ್ಲಿಲ್ಲ ಅಂದಾಗ ತುಂಬಾ ತೊಂದರೆ ಆಯ್ತವೆ ಸರ್. ಜೋಪಾನದಲ್ಲಿ ನೋಡ್ಕೊಂಡ್ರೆ ಏನು ತೊಂದರೆ ಇಲ್ಲ ಸರ್. ನಾಟಿ ಮೇಕೆ ಹೋಲಿಸ್ಕೊಂಡ್ರೆ ಇವು ತೂಕ ಯಾವ ಥರ ಬರ್ತವೆ ಸರ್? ನಮ್ಮ ನಾಟಿ ಮೇಕೆ ಮರಿ ಹಾಕಿದಾಗ 3/4 1 kg ಇರ್ತದೆ. ಆದರೆ ಬೀಟಲ್ಲು ಮತ್ತು ಸಿರೋಹಿ, ಈ ಜಮನಾಪರಿ ಇವೆಲ್ಲ ಮರಿಗಳು ಮಿನಿಮಮ್ ಕಮ್ಮಿ ಅಂದರೆ ಒಂದು 3.5 kg 5 kg ಗಂಟ ಮರಿನೇ ಇರ್ತದೆ. ಅದು ಅಂದ್ರೆ ಒಂದು 10 ತಿಂಗಳಿಗೆ ಒಂದು ವರ್ಷಕ್ಕೆ ಮಿನಿಮಮ್ ನಾವು ಸಾಕ್ತಾ ಇರೋ ತರ. ಬೇರೆ ಕೆಲವರು ಏನೇನೋ ಹೇಳ್ತಾರೆ, ಅದೆಲ್ಲ ಬೇಡಿ. ನಮ್ಗೆ ಅನುಭವದ ಪ್ರಕಾರ ಒಂದು 40ರಿಂದ 50 kg ಮಿನಿಮಮ್, ಕಮ್ಮಿ ಅಂದ್ರೆ ಒಂದು 40 kg ಬರ್ತಾವೆ ಸರ್ ಇವು. ಅದು ನಮ್ಮ ನಾಟಿ ನಾವು 2 ವರ್ಷ 3 ವರ್ಷ ಸಾಕಿದ್ರು ಅದು ವಾತ ಅದು ಬರುವುದೇ ಒಂದು 25-30 kg ಅಷ್ಟೇ. ಒಂದು 4 ವರ್ಷ ಸಾಕಿದ್ರೆ ಒಂದು 30 kg ಬರ್ಬೋದೇನೋ. ಅದು ಬೇಗ ಡೆವಲಪ್ ಆಗಲ್ಲ. ಇವು ಆದ್ರೆ ಬೇಗ ಡೆವಲಪ್ ಆಯ್ತವೆ ಸರ್. ಈ ತಳಿಗಳದ್ದು ಬ್ರೀಡಿಂಗ್ ಎಲ್ಲ ಯಾವ ತರ ಸರ್? ಬ್ರೀಡಿಂಗು ಅಂದ್ರೆ ನಮ್ಮಲ್ಲಿ ಏನು ಉಳ್ಕೊತಾವೆ ಅವ ಬ್ರೀಡಿಂಗ್ ಮಾಡ್ತಾ ಇರ್ತೀವಿ. ಬ್ರೀಡಿಂಗ್ಗೆ ಮರಿ ಒಂದು, ಈಗ ಇವು ವಾತಗಳು ಇವೆಲ್ಲ ಕ್ರಾಸಿಂಗ್ಗೆ ಬ್ರೀಡಿಂಗ್ಗೆ ಮಡಿಕೊಂಡಿರೋದು. ಇದೇ ಬೇಕು ಅಂತ ಕೇಳಿದ್ರೆ ನಾವು ಅದನ್ನೇ ಕೊಡ್ತೀವಿ, ನಾವ್ ಯಾವ್ದು ಇಟ್ಕೊಳ್ಳೋದಿಲ್ಲ. ಒಂದ್ಸತಿ ಕ್ರಾಸಿಂಗ್ ಆದ್ರೆ ಅದು ಮತ್ತೆ ಚೇಂಜ್ ಮಾಡ್ಬೇಕಲ್ಲ, ಹಂಗಾಗಿ ಚೇಂಜ್ ಮಾಡಿ ತಿರುಗಿ ನೆಕ್ಸ್ಟ್ ತರಿಸಿದಾಗ ಯಾವಾದ್ರೂ ನಮಗೆ ಬರ್ತಾ ಇರ್ತಾವಲ್ಲ ಅಂದ್ಬಿಟ್ಟು ಅವ್ರು ಯಾವ್ದು ಕೇಳಿದ್ರು ನಾವಿಲ್ಲ ಅನ್ನಲ್ಲ ಸರ್, ಸೇಲ್ ಮಾಡ್ತೀವಿ. ಸರ್ ಈಗ ನಿಮ್ಮ ಹತ್ರ ತಗೊಂಡವರು ಇದನ್ನ ಮಾಂಸದ ಪರ್ಪಸ್ಗೆ ತಗೊಂಡ್ರೆ ಒಳ್ಳೇದಾ ಇಲ್ಲ ಬ್ರೀಡಿಂಗ್ ಮಾಡಕ್ ತಗೊಂಡ್ರೆ ಒಳ್ಳೇದಾ ಸರ್? ನಾವು ಇಷ್ಟು ವರ್ಷ ಮಾಂಸದ ಪರ್ಪಸ್ಗೆ ಯಾರಿಗೂ ಕೊಟ್ಟಿಲ್ಲ, ಎಲ್ಲ ಬ್ರೀಡಿಂಗ್ಗೆ ಸಾಕುವಂಥವ್ರಿಗೆ ಕೊಟ್ಟಿರೋದು. ಅದ್ರ ಬಗ್ಗೆ ಕಟಿಂಗ್ಗೆ ಏನು ನಾವು ಯಾರಿಗೂ ಕೊಟ್ಟಿಲ್ಲ ಸರ್. ಎಲ್ಲ ಬ್ರೀಡ್ ಮಾಡೋರಿಗೆ, ನಮಗೆ ಫಾರ್ಮ್ ಮಾಡ್ಕೊಂಡು ಸಾಕುವಂಥವ್ರಿಗೆ. ಸರ್ ಬ್ರೀಡಿಂಗ್ ಮಾಡಿ ಮಾರೋದಾದ್ರೆ ಮರಿಗಳಿಗೆ ಏನು ರೇಟಿಗೆ ಹೋಗುತ್ತೆ ಸರ್? ಒಂದು ಮರಿ 10,000 ಕೊಡ್ತಾ ಇದೀವಿ ನಾವು ಬ್ರೀಡಿಂಗ್ ಆಗಿ. ನಮ್ಮ ಹತ್ರನೇ 3 ತಿಂಗಳು 3.5 ತಿಂಗಳು ಆದ್ಮೇಲೆ 10,000 ಕೊಡ್ತೀವಿ. 6 ತಿಂಗಳು ಗಂಟ. 6 ತಿಂಗಳು ಕಳ್ಕೊಂಡ್ರೆ ಅದು ವೆಯ್ಟ್ ಜಾಸ್ತಿ ಆಯ್ತಲ್ಲ, ಆಮೇಲೆ kg ಲೆಕ್ಕ ಕೊಡ್ತೀವಿ ಸರ್. ಸರ್ ಎಷ್ಟು ಫೀಮೇಲ್ಗೆ ಒಂದು ಮೇಲ್ ಇಡಬೇಕು? ಒಂದು 30ಕ್ಕೆ ಒಂದಿದ್ರೆ ಸಾಕು ಸರ್. ಇದು ಓತನ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಸರ್? ಓತ ಮೇಯ್ನು ಒಳ್ಳೆ ಮರಿ ಬರಬೇಕು ಅಂದ್ರೆ ಲೆಂತ್ ಆಗಿರ್ಬೇಕು, ಕಮ್ಮಿ ಏಜ್ ಅಲ್ಲಿ ಬೆಳವಣಿಗೆ ಚೆನ್ನಾಗಿ ಬಂದಿರಬೇಕು. ಆ ತರದ್ದು ಸೆಲೆಕ್ಟ್ ಮಾಡಿ ತಗೊಂಡ್ ಬರೋದು ಸರ್ ಅದು ವಾತಗಳು. ಅವು ಎಷ್ಟು ಏಜ್ ಆಗಿರ್ಬೇಕು ಸರ್? ಅದು 4 6
ಅಷ್ಟರೊಳಗೆ ನಾವು ತರೋದು. ನಾವು ಒಂದು ವರ್ಷ 6 ತಿಂಗಳು ಇಲ್ಲಾಂದರೆ ಒಂದೊಂದು ಸಲ ಒಂದು 2-3 ತಿಂಗಳಿಗೆ ಸೇಲ್ ಆಗೋಯ್ತದೆ. ನಾವು ಮಡಿಕೊಂಡು ಒಂದು ಸತಿ ಕ್ರಾಸಿಂಗ್ ಆದಮೇಲೆ ತಿರ್ಗಿ 2ನೇ ಬ್ರೀಡಿಂಗ್ ಅದು ಬಿಡೋಲ್ಲ, ಅದು ಸೇಲ್ ಮಾಡಿಬಿಡ್ತೀವಿ, ಬೇರೆ ಇದು ಮಾಡ್ತೀವಿ. ನಾವು ಅಂದರೆ ಮರಿಗಳು ಸೇಲ್ ಆಗ್ತಾ ಇರ್ತವೆ, ಉಳ್ಕೊಂಡಂಥವಕ್ಕೆ ಇಲ್ಲೇ ಬ್ರೀಡ್ ಮಾಡಿ ಆ ಮರಿಗಳು ಕೆಲವರು ತಗೊಂಡೋಗ್ತಾರೆ, ಮರಿಗಳೇ ಬೇಕು ಅಂತಾರೆ, ಮರಿಗಳು ತಗೊಂಡೋಗವ್ರೆ. ಎಲ್ಲ ಕಡೆ ತುಂಬ ಚೆನ್ನಾಗೈತೆ ಮರಿಗಳನ್ನು. ಸರ್ ಈಗ ಶಿರೋಯಿಗೆ ಬೀಟೆಲ್ಲೋ ಆ ಥರ ಕ್ರಾಸ್ ಮಾಡಿಸ್ಬೋದಾ ಸರ್? ಅದು ಪ್ಯೂರಿಟಿ ಹೋಗ್ಬಿಡ್ತದೆ, ಹಂಗಾಗಿ ನಾವು ಎಲ್ಲ ಅದು ಬೇರೆನೇ ಮಾಡಿ ಬೇರೆ ಇದರಲ್ಲೇ ಕೂಡಾಕೋದು. ಶಿರೋಯಿ ಬಂದಾಗ ಶಿರೋಯಿನೇ ಕ್ರಾಸಿಂಗ್ ಮಾಡಿಸ್ತೀವಿ, ಬೀಟಲ್ಗೆ ಬೀಟಲ್ಲೇ ಮಾಡಿಸ್ತೀವಿ, ಜಮ್ನಾಪರಿಗೆ ಜಮ್ನಾಪರಿಲೇ ಮಾಡಿಸ್ತೀವಿ. ಇವು ಒಂದೊಂದು ಮರಿ ಆಗ್ತಾವೆ, ಎಷ್ಟು ಮರಿ ಆಗ್ತವೆ ಸರ್? ಇದು ನಾವು ಹೆಂಗೆ ನೋಡ್ಕೊತೀವಿ ಹಂಗೆ ಸರ್. ತುಂಬ ಚೆನ್ನಾಗಿ ನೋಡ್ಕೊಂಡ್ರೆ 2, 3, 4 ಹಾಕಿರುವಂಥದ್ದು ನಮ್ಮ ಫಾರ್ಮಲ್ಲಿ ಒಂದು ಆಗ್ತಿತ್ತು. 2 ಹಾಕಿದ್ರೆ ಸಾಕು ಸರ್, ಏನು ತೊಂದರೆ ಇಲ್ಲ. 2 ಹಾಕಿದ್ರೆ ಸಾಕು, ಅದಕ್ಕೆ ಹಾಲು ಕುಡಿಸೋಕ್ಕೆ ಎಲ್ಕ ಏನು ತೊಂದರೆ ಇಲ್ಲ, 2 ಆಗ್ತದೆ ಸರ್. ನೀವು ಇವುಗಳ ಜೊತೆಗೆ ಕಾಶ್ಮೀರಿ ಬ್ರೀಡ್ ಇಟ್ಟಿದ್ದೀರಲ್ಲ, ಇದ್ರ ವಿಶೇಷತೆ ಏನು ಸರ್? ಇದು ಕಾಶ್ಮೀರದಲ್ಲಿ ಇದು ವಿಲೈತಿ ಮೆಡ್ಡ ಅಂತ ಹೆಸರು. ಕಾಶ್ಮೀರದಲ್ಲಿ ಇದನ್ನ ಹಿಮಾಲಯದಲ್ಲಿ ಮೇಯಿಸ್ತಾರೆ. ಇದು ಎಲ್ಲ ಟೈಮಲ್ಲೂ ಸಿಗಲ್ಲ. ಒಂದು ಜನವರಿ, ಫೆಬ್ರವರಿ, ಮಾರ್ಚ್ ಚಳಿ ತುಂಬಾ ಜಾಸ್ತಿ ಇದ್ದಾಗ ಅದು ಹಿಮಾಲಯದಿಂದ ಕೆಳಗೆ ಬಂದ್ಬಿಡ್ತಾರೆ. ಅದೊಂದು 2-3 ತಿಂಗಳು ಮಾತ್ರ ಇದು ಸಿಗೋದು. ಮಾಂಸ ರುಚಿಕರವಾಗಿರುತ್ತದೆ, ಮತ್ತೆ ಬೆಳವಣಿಗೆನೂ ಬೇಗ ಬೆಳೀತದೆ ಸರ್. ಇದು 1 ವರ್ಷದ ಮರಿನೇ 50 kg ಮೇಲೆ ಇರ್ತದೆ ಮೀಡಿಯಮ್ ಆಗಿ ಮೇಯಿಸಿದ್ರೆ. 2-3 ಸಾಕ್ತಾರಲ್ಲ ಮನೆ ಹತ್ರ ಕಟಾಕಂದು, ಅವರು ಸಾಕಿದ್ರೆ ಅದು ಒಂದು 70 kg ಗಂಟ ಒಂದೇ ವರ್ಷಕ್ಕೆ ಬರ್ತದೆ ಸರ್. ಅದು ತುಂಬ ವೇಗವಾಗಿ ಬರ್ತದೆ. ಈ ಡಾರ್ಪರು ಇವೆಲ್ಲ ಹೇಳ್ತಾರಲ್ಲ, ಸ್ವಲ್ಪ ಇದು ಆ ಥರ ಚೆನ್ನಾಗಿ ಬೆಳವಣಿಗೆ ಅಂದರೆ ನಮ್ಮ ವಾತಾವರಣಕ್ಕೆ ತುಂಬ ಹೊಂದ್ಕೋದು ಅಂದರೆ ಅದೇ ಸರ್. ಈಗ ನಾವು ಬರೀ ಗಂಡೆ ತರಿಸಿ ಕೊಡ್ತಿದ್ದೋ, ಈಗ ನಮ್ಮ ಫಾರ್ಮಲ್ಲೇ ಒಂದು ಸ್ವಲ್ಪ ಅದನ್ನ ಹೆಣ್ಣನ್ನು ಬ್ರೀಡ್ ಮಾಡಿ ತರಿಸೋದಾ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾ ಇದ್ದೀವಿ. ಕಾಯಿಲೆ ಇದು ಎಲ್ಲ ಕಮ್ಮಿ ಸರ್. ಅದು ಅಲ್ಲಿಂದ ಬಂದಮೇಲೆ ನಾವು ಏನು ವ್ಯಾಕ್ಸಿನ್ ಮಾಡೋದಿಲ್ಲ, ಏನಿಲ್ಲ. ಅದು ಮಾಮೂಲಿ ಚೆನ್ನಾಗಿ ಮೇಯ್ತಾ ಇರ್ತದೆ, ಚೆನ್ನಾಗಿ ಹೊಂದ್ಕೊಬಿಡ್ತದೆ. ಯಾಕೆಂದರೆ ಅಲ್ಲಿ ತುಂಬ ಚಳಿ ಇರ್ತದೆ, ಇಲ್ಲಿ ನಮ್ಮ ಕಡೆ ಎಲ್ಲ ವೆದರು ಕರೆಕ್ಟಾಗಿರ್ತದಲ್ಲ, ಹಂಗಾಗಿ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಹೊಂದ್ಕೊಳ್ತದೆ ಸರ್. ನೀವು ತರಬೇಕಾದ್ರೆ ಪ್ಯೂರಿಟಿನ ಹೆಂಗೆ ಐಡೆಂಟಿಫೈ ಮಾಡ್ತೀರಾ ಸರ್? ನಾವು ಅಂದರೆ ಅಲ್ಲಿ ಪಂಜಾಬಲ್ಲಿ ಬೀಟಲ್ಲಿ ತರೋದು. ಅಲ್ಲಿ ನಮಗೆ ಅಂದರೆ 4 ವರ್ಷದಿಂದ ಇದಾಗೈತಲ್ಲ, ನೋಡಿದ್ರೆ ಸ್ವಲ್ಪ ಇದು ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂತ ಗೊತ್ತಾಗೋಗುತ್ತೆ. ಆದಷ್ಟು ನಮ್ಮ ಗ್ರಾಹಕರಿಗೆ ಚೆನ್ನಾಗಿರೋದೇ ಕೊಡಬೇಕು ಅಂದ್ಬಿಟ್ಟು ಆದಷ್ಟು ಪ್ರಯತ್ನ ಮಾಡಿ ನಾವು ಬೀಟಲ್ ಚೆನ್ನಾಗಿರೋದೇ ತರ್ತಾ ಇದ್ದೀವಿ. 4 ವರ್ಷದಿಂದ ಯಾವುದೇ ಕಂಪ್ಲೇಂಟ್ ಇಲ್ಲ. ಎಲ್ಲ ಕಡೆ ನಮ್ಮ ಹತ್ರ ತಗೊಂಡೋಗಿರೋರು ತುಂಬ ಚೆನ್ನಾಗಿ ಸಾಕ್ತಾವ್ರೆ, ತುಂಬ ಚೆನ್ನಾಗೂ ಐತೆ ಸರ್. ಈಗ ಕೊರೋನಾ ಟೈಮಲ್ಲಿ ಸುಮಾರು ಜನ ಮೇಕೆ ಫಾರ್ಮು, ಕುರಿ ಫಾರ್ಮ್ ಎಲ್ಲ ಮಾಡಿದ್ರು. ಈಗ ಸುಮಾರು ಜನ ಅರ್ಧಕ್ಕರ್ಧ ಮುಚ್ಚೋಗಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ? ನೀವು ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ. ನಮಗೆ ಫಸ್ಟ್ ಕರೋನಾ ಬತ್ತಲ್ಲ, ಆ ಟೈಮಲ್ಲಿ ತುಂಬ ಸೇಲ್ ಆದ ಸರ್. 1 ಲೋಡು ಒಂದೇ ದಿನಕ್ಕೆ ಖಾಲಿ ಆಯ್ತಿದ್ದು, ಅಷ್ಟು ಜನ ಮಾಡಿದ್ರು. ಅಂದರೆ ಮಾಡೋದ್ರಲ್ಲಿ 100 ಜನಕ್ಕೆ ಒಂದು 25% ಸರ್ ಮಾಡ್ತಾ ಇರೋದು. ಇನ್ನು 75% ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ. ಇದು ತುಂಬ ಕಷ್ಟನೇ ಇದೆ. ಅಷ್ಟು ಏನು ಕೆಲವರು ಇದರಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿ ಮಾಡ್ತಾರಲ್ಲ, ಅಷ್ಟೊಂದು ಈಸಿ ಅಲ್ಲ, ತುಂಬ ಟಫ್ ಅದೇ ಸರ್. ಬೆಳಿಗ್ಗೆ ಹೇಳ್ತು ಅಂದರೆ ಎಲ್ಲೂ ಹೋಗೋಕ್ಕಾಗಲ್ಲ. ಅವಕ್ಕೆ ಮೇವು ತರೋದು, ಕಟ್ ಮಾಡೋದು, ಹಾಕೋದು, ಅವಕ್ಕೆ ನೀರು, ಅವಕ್ಕೆ ತಿಂಡಿ ಎಲ್ಲ ನೋಡ್ಕೊತಾ ಇರಬೇಕು. ಹಂಗಾಗಿ ಕೆಲವ್ರು ಏನೋ ಬೆಂಗಳೂರಿಂದೆಲ್ಲ ಬಂದ್ರಲ್ಲ, ಅವಾಗ ಕೊರೋನಾ ಟೈಮಲ್ಲಿ ತುಂಬ ಎಲ್ಲ ನಾವು ಮಾಡ್ತೀವಿ ಅಂತ ಮಾಡಿದ್ರು. ಉಳ್ಕೊಂಡವರು ಎಲ್ಲ ತೂರೋದ್ರು, ಗಟ್ಟಿಯಾಗಿರೋರೆ ಉಳ್ಕೊಂಡಿರೋರು ಸರ್. ಅವರೆಲ್ಲ ಏನಕ್ಕೆ ಫೇಲ್ ಆಗಿರ್ಬೋದು ಸರ್? ಫೇಲು ಅಂದರೆ ನಮ್ಗೆ ಇಷ್ಟು ಅನುಭವ ಇದ್ದು ನಾವೇ ಒಂದೊಂದು ಸಲ ಇದಾಗ್ತದೆ, ಏನು ಮಾಡೋಕ್ಕೂ ಆಗಲ್ಲ. ಡಾಕ್ಟ್ರು ಕರೆಸಿದ್ರು ಒಂದೊಂದು ಮರಿ ಉಳಿಯಲ್ಲ, ಸುತ್ತೋಗ್ಬಿಡ್ತದೆ ಸರ್. ಇದೇನು ಅಂದರೆ ಈಗ ಜ್ವರ ಬರ್ತದೆ ಅಂದ್ಕೊಳ್ಳಿ, ಅವಾಗೇ ಅದು ಮೇವು ಬಿಟ್ಟಿರ್ತದೆ. ಏನಿದಕ್ಕೆ ಅಂತ ವೆದರೆಲ್ಲ ಚೆಕ್ ಮಾಡಿ ಅದಕ್ಕೆ ಜ್ವರದ ಇಂಜೆಕ್ಷನ್ ಮಾಡಬೇಕು. ಅವಾಗೇ ಮಾಡಿದ್ರೆ, ತಕ್ಷಣ ಮಾಡಿದ್ರೆ ಒಂದೇ ಇಂಜೆಕ್ಷನ್ನು, ಇಲ್ಲ ಅಂದರೆ 2 ದಿನ ಮಾಡಿದ್ರೆ ಅದು ಕರೆಕ್ಟ್ ಆಯ್ತದೆ. ಅದು 1-2 ದಿನ ನೋಡಲಿಲ್ಲ ಅಂದಾಗ ಅದು 15 ದಿನ ಆದ್ರೂ ಸರಿ ಹೋಗ್ಬೋದು, ಸಾಯ್ಬೋದು. 2ರಲ್ಲೂ ಇರ್ತದೆ, ಹೇಳೋಕ್ಕಾಗಲ್ಲ. ಹಂಗಾಗಿ ಅವರು ಎಲ್ಲೋ ಈಗ ದುಡ್ಡು ಮಾಡಿರ್ತಾರೆ, 4 ಕಾಳು ಇಡ್ತಾರೆ, ಮಾಡಪ್ಪ ಫಾರಮ್ ಮಾಡ್ದೋ ಅಂದ್ಬಿಟ್ಟು ಮಾಡಿಸಿರ್ತಾರೆ. ಅವ್ರ ಪಾಪ ಅವ್ರಿಗೆ ಗೊತ್ತಿರಲ್ಲ, ಮೇವು ತತ್ತಾರೆ, ಮೇವು ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಇದೇನೋ ಸಪ್ಕದೆ, ಇದು ಮೇಯ್ತಾ ಇಲ್ಲ ಅಂತ ಅಬ್ಸರ್ವ್ ಮಾಡುವಷ್ಟು ಅವ್ರಿಗೆ ಇದಿರೋದಿಲ್ಲ ಲೇಬರ್ಗಳಿಗೆ. ಅವು ಹಂಗಾಗಿ ಲಾಸ್ ಆಗಿ ಕೆಲವರು ಸ್ಟಾಪ್ ಮಾಡೋರೆ ಸರ್. ಅದು ತುಂಬ ಕಷ್ಟ ಸರ್. ಅದು ಜೋಪಾನವಾಗಿ ನೋಡ್ಕೋಬೇಕು, ಎಲ್ಲ ಮೇವು ಕರೆಕ್ಟಾಗಿ ಕೊಡಬೇಕು ಅವಕ್ಕೆ. ಒಂದೊಂದು ಸಲ ಏನಾದರೂ ಹಿಂಗೆ ಈಗ ನೋಡಿ, ಇವಾಗ ಚಳಿ ಜಾಸ್ತಿ ಆಯ್ತಲ್ಲ, ನಮಗೆ ಮೇವು ಕಂಟ್ರೋಲ್ ಆಗೋಯ್ತು. ಆ ಥರ ಟೈಮಲ್ಲಿ ತುಂಬ ವೀಕ್ ಆಗೋಯ್ತವೆ ಮರಿ. ಅವೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಎಲ್ಲ ಮಾಡ್ಬೇಕು ಸರ್. ಈಗ ದುಡ್ಡ ಒಬ್ರು ಹೋಗಿ ಸಾಲ ಇಸ್ಕೊಂಡ್ಬಿಡ್ಬೋದು. ಆ ಮೇವು ಬೆಳೀದೇ ಇದ್ದಾಗ ತುಂಬ ಕಷ್ಟ. ನಾನು ಕೆಲವ್ರು ಬಂದು ಹೇಳಿದಾಗ ಓಪನ್ನಾಗೆ, ಸರ್ ನೀವು ಏನು ಕೆಲಸ ಮಾಡ್ತಾಯಿದ್ದೀರಿ ಅದೇ ಮಾಡಿ, ಇದು ಮಾಡೋಕ್ಕೋಗ್ಬಿಡಿ, ತುಂಬ ಕಷ್ಟ ಇದು. ಇಲ್ಲಪ್ಪ ನಾವು ಕಷ್ಟ ಆದರೂ ಮಾಡ್ತೀನಿ ಅನ್ನೋರಿಗೆ ಮಾತ್ರ ಮಾಡಿ ಅಂತ ಹೇಳ್ತೀನಿ. ಇಲ್ಲ ನಾವು ಏನಿಲ್ಲ ಆಳುಗಳು ನೋಡ್ಕೊತಾರೆ ಹಂಗೆ ಅಂದರೆ, ಸರ್ ಕಷ್ಟ ಅದೇ ಬೇಡ,
ಅಂತ ಹೇಳ್ತೀವಿ. ಅವರು ಇಲ್ಲ ಮಾಡಲೇಬೇಕು ಅಂದಾಗ ನಾವೇನು ಮಾಡೋಕ್ಕಾಗಲ್ಲ. ಅಲ್ಲಿ ಫೀಲ್ಡಿಗೆ ಇಳಿದಾಗೆ ಗೊತ್ತಾಗೋದು. ಸುಮ್ಮನೆ ಹೇಳ್ತಾರೆ ಫಾರ್ಮ್ ಮಾಡಿಬಿಟ್ಟವ್ರೆ ಅವ್ರಿಗೇನಪ್ಪ ಚೆನ್ನಾಗವ್ರೆ ಅಂತ. ತುಂಬ ಕಷ್ಟನೂ ಇದೆ. ಕಷ್ಟಕ್ಕೆ ಪರಿಶ್ರಮ, ಅಷ್ಟೇ ಪರಿಶ್ರಮ ಹಾಕಿದ್ರೆ ಅಷ್ಟು ಲಾಭನೂ ಇದೆ. ಇದು ಕುರಿ ಮತ್ತು ಮೇಕೆ ಸಾಕಾಣಿಕೆ ಹೆಂಗಂದ್ರೆ ಒಂದು ಗ್ರಿಪ್ ಸಿಗೋ ತನಕ ಮಾಡ್ತಾ ಇರಬೇಕು, ಎದುರು ಬಿಡಬಾರ್ದು. ಫಸ್ಟು ಸ್ಟಾರ್ಟಿಂಗ್ ಎಂಥವ್ರಿಗೂ ಒಂದಷ್ಟು ರೋಗ ರುಜಿನಿ ಬಂದು ಒಂದು ಸ್ವಲ್ಪ ಏಟಾಯ್ತವೆ, ಎಲ್ಲ ಇದು ಮಾಡ್ತವೆ. ನಾವು ಯಾವತ್ತೂ ಇದರಲ್ಲಿಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಏಳು ಬೀಳು ಆಯ್ತವೆ. ಅದೇ ಹೋಯ್ತಾ ಒಂದು ಗ್ರಿಪ್ ಸಿಗಾಕತ್ತದ. ನಮಗೆ ಏನು ಮಾಡಿದ್ರೆ ಏನೋ ಒಂದು ಆಟೋಮೆಟಿಕ್ಕಾಗಿ ಒಂದು ಏನು ಅಂದರೆ ಈಗ ಒಂದು ಗಾಡಿ ಓಡಿಸುವಾಗ ಒಂದು ಯಾವುದೋ ಒಂದು ನ್ಯಾಕಲ್ಲಿ ಹೋಯ್ತಾ ಇರ್ತೀವಲ್ಲ, ಆ ಥರ ಅದೇ ಮಾಡಿದ್ರೆ ಸಿಗ್ತದೆ. ಕೆಲವರು ಪಾಪ ಅಷ್ಟರಲ್ಲಿ ಲಾಸ್ ಮಾಡ್ಕೊಂಡು ನಿಲ್ಲಿಸ್ಬಿಡ್ತಾರೆ. ನಮ್ಗಿಂತ ಹಿರಿಯವರೆಲ್ಲ ನಾವು ನೋಡಿ ಅವ್ರು ಮಾಡೋರು ಅಂದಮೇಲೆ ನಾವು ಯಾಕೆ ಮಾಡಬಾರ್ದು, ಮಾಡ್ಬೋದು ಅನ್ನೋ ಒಂದು ಇದರಲ್ಲಿ ನಾವು ಮಾಡ್ಕೊಂಡು ಬಂದೋ ಸಹ ಏನು ತೊಂದರೆ ಇಲ್ಲ. ಇದನ್ನೇ ಕಂಟಿನ್ಯೂ ಮಾಡ್ತೀವಿ ಸರ್. ಈಗ ಮೇಕೆ ಸಾಕಾಣಿಕೆ ನೋಡಿದ್ರೆ ಲಾಸ್ ಅಂತಾರೆ, ಹೈನುಗಾರಿಕೆ ನೋಡಿದ್ರೆ ಲಾಸ್ ಅಂತಾರೆ, ಕೋಳಿ ಸಾಕಾಣಿಕೆ ಲಾಸ್ ಅಂತಾರೆ. ಪಾಪ ಹೊಸದಾಗಿ ಮಾಡ್ಬೇಕಂತಿದ್ದಾರೆ, ಏನು ಮಾಡ್ಬೇಕಾದ್ರೆ ಸರ್? ಅದು ಈಗ 100 ಜನ ಮಾಡ್ತಾರೆ, 100 ಜನದಲ್ಲಿ ಒಂದಷ್ಟು ಜನ ಫೇಲು ಆಯ್ತಾರೆ, ಒಂದಷ್ಟು ಜನ ಇದಾಯ್ತಾರೆ. ಈಗ ಎಲ್ಲ ಸ್ಕೂಲ್ಗೆ ಹೋಗ್ತಾರೆ, ಓದ್ತಾರೆ. ಸ್ವಲ್ಪ ಕೆಲವರು ಚೆನ್ನಾಗಿ ಓದೋರು ಪಾಸ್ ಆಗ್ತಾರೆ, ಚೆನ್ನಾಗಿ ಹೋಗದೇ ಇರೋರು ಫೇಲ್ ಆಗ್ತಾರೆ. ಅದರಲ್ಲಿ ಚೆನ್ನಾಗಿ ಕರೆಕ್ಟಾಗಿ ಒಂದು ವೇಲಿ ಅದನ್ನು ನೋಡ್ಕೊಂಡು ಹೋದಾಗ ಏನು ಲಾಸ್ ಆಗಲ್ಲ. ಸ್ವಲ್ಪ ಏನಾದರೂ ಯಾಮಾರ್ತು ಅಂದರೆ ಖಂಡಿತ ಲಾಸ್ ಆಗೋದಂತೂ ಖಂಡಿತ ಅದರಲ್ಲಿ. ಅದು ಯಾಕೆ ಅಂದರೆ ಇದಕ್ಕೆ ಜೀವ ಇರುವಂಥ ಪ್ರಾಣಿ ನಮ್ಮ ಥರ. ನಾವು ಬೇಕು ಅಂದದ್ದು ರುಚಿಯಾಗಿರೋದು ಬಾಯಿಗೆ ಏನು ಬೇಕು ಅಂತೀವಿ ಅದೆಲ್ಲ ತಿಂತೀವಿ. ನಾವು ಕೂಡಾಕಂಡು ಸಾಕಿದಾಗ ಸುಮ್ಮನೆ ಯಾವುದೋ ಒಂದು ಹಾಕೋದಲ್ಲ. ಅದಕ್ಕೇನು ಇಷ್ಟಪಡ್ತದೆ ಅದನ್ನು ನಾವು ಹಾಕಿದಾಗ ಅದು ಚೆನ್ನಾಗಿರ್ತದೆ. ಅದು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿದ್ರೆ ನಾವು ಸಕ್ಸಸ್ ಕಾಣಿಸ್ತೀವಿ. ಸರ್, ಕೊನೆಯದಾಗಿ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡೋರಿಗೆ ಏನು ಹೇಳಕ್ಕೆ ಬಯಸ್ತೀರಾ? ಸರ್, ಮಾಡಿರೋರು ಕುರಿ ಮತ್ತು ಮೇಕೆಗಳು ಮಾಡಿರೋರು ಯಾರು ಕೈ ಬಿಡೋದಂಗೆ ಸಾಕಲಿ. ಹೊಸ್ದಾಗಿ ಮಾಡೋರು 100 ಸಲ ನೋಡಿ 100 ಸಲ ಯೋಚನೆ ಮಾಡಿ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಸ್ವಲ್ಪ ಕೆಲವರು ಯುವಕರೆಲ್ಲ ಮಾಡಿಬಿಟ್ಟು ಪಾಪ ನಿಲ್ಲಿಸ್ಬಿಟ್ಟವ್ರೆ. ಅದೆಲ್ಲ ತುಂಬ ಲಾಸ್ ಮಾಡ್ಕೊಂಡು ಇದು ಮಾಡೋದ ಮಾಡಬೇಕು. ಮಾಡಿದ್ಮೇಲೆ ಕೈ ಬಿಡಬಾರ್ದು. ಅದರಿಂದ ಏನಾರ ಆಗಲಿ ಮಾಡಬೇಕು. ಒಂದಿನ ಸಕ್ಸಸ್ ಕಂಡೇ ಕಾಣಿಸ್ತದೆ. ಇಲ್ಲ ಅಂದರೆ ಅವರು ಮಧ್ಯ ಏನಾರ ಎಡವಟ್ಟಾಗಿ ಭಯ, ಅವರಲ್ಲಿ ಮನಸ್ಸಲ್ಲಿ ಸ್ವಲ್ಪ ಭಯ ಅನ್ನೋದು ಇರ್ತು ಅಂದರೆ ಅವ್ರು ಮಾಡದೇನೆ ಸುಮ್ಮನೆ ಇದ್ಬಿಟ್ರೆ ಸರಿ. ಮಾಡಿದ್ಮೇಲೆ ಕೈ ಬಿಡಬಾರ್ದು. ಅದೇ ಒಂದು ಈಗ ಮಾಡಿದ್ದೀನಿ, ಇದು ಗುರಿ ಮುಟ್ಲೇಬೇಕು ಅಂದ್ಬಿಟ್ಟು ಮಾಡಬೇಕು. ಅಂಥವ್ರು ಮಾಡಲಿ. ಸ್ವಲ್ಪ ಮನಸ್ಸೊಳಗೆ ಆ ಥರ ಈ ಥರ ಭಯ ಇರೋದಾದರೆ ಅವ್ರಿಗೆ ಏನು ಕೆಲಸ ಮಾಡ್ತಾವ್ರೆ ಅದನ್ನೇ ಮಾಡ್ಕೊಂಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ.